ಆತ್ಮೀಯ ಶಿಕ್ಷಕ ಬಂಧುಗಳೇ, ಭದ್ರಾ ಟ್ರಿಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ವೀರಭದ್ರ. ಶಿಕ್ಷಕ ಬಂಧುಗಳೇ, ಈ ವಿಡಿಯೋದಲ್ಲಿ ಶಾಲಾ ಸಿದ್ಧಿ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ನೀವು ಎಲ್ಲ ಇನ್ಫಾರ್ಮೇಷನನ್ನು ಅಂದರೆ ಲರ್ನರ್ಸ್ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಸ್ಕೂಲ್ ಇವ್ಯಾಲ್ಯೇಷನ್ ಕಾಂಪೋಸಿಟ್ ಮ್ಯಾಟ್ರಿಕ್ಸ್ ಸೆವೆನ್ ಡೊಮೈನ್ಸ್ ಆಗಿರ್ಬೋದು ಹಾಗೂ ಇಂಪ್ರೂವ್ಮೆಂಟ್ ಪ್ಲ್ಯಾನ್ ಆಗಿರ್ಬೋದು, ಇಷ್ಟೆಲ್ಲ ಮಾಹಿತಿಯನ್ನು ನೀವು ಆನ್ಲೈನ್ನಲ್ಲಿ ಎಂಟ್ರಿ ಮಾಡಿ ಫೈನಲ್ ಸಬ್ಮಿಟ್ ಮಾಡಿದರೆ ಎಗೇನ್ ನೀವು ಮತ್ತೆ ಎಡಿಟ್ ಮಾಡಿ ಮತ್ತೊಮ್ಮೆ ಇನ್ಫಾರ್ಮೇಷನನ್ನು ಅಪ್ಡೇಟ್ ಮಾಡಿಕೊಳ್ಳಲು ಆಗೋದಿಲ್ಲ. ಯಾಕಂತಂದರೆ ನೀವು ಫೈನಲ್ ಸಬ್ಮಿಟನ್ನು ಮಾಡಿರ್ತೀರ. ಹೀಗೆ ಫೈನಲ್ ಸಬ್ಮಿಟ್ ಮಾಡಿದ ಮೇಲೆ ಎಗೇನ್ ನೀವು ಪುನಃ ಏನಾದರೂ ಮಾಹಿತಿನ ನೀವು ಅಪ್ಡೇಟ್ ಮಾಡಿಕೊಳ್ಳಬೇಕಾದ್ರೆ ನೀವು ಅನ್ಫ್ರೀಸ್ ಮಾಡಿಕೊಳ್ಳಬೇಕಾಗತ್ತೆ. ಈ ರೀತಿ ಅನ್ಫ್ರೀಸ್ ಮಾಡಬೇಕಾದ್ರೆ ಸ್ಕೂಲ್ ಲಾಗಿನಲ್ಲಿ ಅನ್ಫ್ರೀಸ್ ಆಪ್ಷನ್ ಇಲ್ಲ, ಇದ್ದರೂ ಕೂಡ ಅದು ಅನ್ಫ್ರೀಸ್ ಆಗಲ್ಲ. ಹಾಗಾದರೆ ನಾವು ಈ ರೀತಿ ಅನ್ಫ್ರೀಸ್ ಮಾಡ್ಕೋಬೇಕಾದ್ರೆ ನಾವು CRC ಅವರಿಗೆ ಅನ್ಫ್ರೀಸ್ ರಿಕ್ವೆಸ್ಟನ್ನು ಸೆಂಡ್ ಮಾಡಬಹುದು. ಇಲ್ಲಿ ಅನ್ಫ್ರೀಸ್ ಆಪ್ಷನ್ ಜೊತೆಗೆ ಒಂದು ವೇಳೆ ನೀವು ರಿಜಿಸ್ಟ್ರೇಷನ್ ಸಂದರ್ಭದಲ್ಲಿ ನಿಮಗೆ ಬಂದಿರತಕ್ಕಂಥ ಅಂದರೆ ಮೇಲ್ಗೆ ಬಂದಿರತಕ್ಕಂಥ OTP ಏನಾದರೂ ನೀವು ಮರೆತು ಹೋಗಿದ್ರೆ ಆ OTPಗೂ ಅಂದರೆ ಪಿನ್ಗೂ ಕೂಡ ನೀವು ರಿಕ್ವೆಸ್ಟನ್ನು ಕಳಿಸ್ಬೋದು. ಹಾಗಾದರೆ ಅನ್ಫ್ರೀಸ್ಗಾಗಲಿ OTPಗಾಗಲಿ ಅಂದರೆ ಪಿನ್ಗಾಗಲಿ ನಾವು ಹೇಗೆ CRC ಒಂದು ಲಾಗಿನ್ಗೆ ನಮ್ಮ ಸ್ಕೂಲ್ ಲಾಗಿನ್ನಿಂದ ರಿಕ್ವೆಸ್ಟನ್ನು ಕಳಿಸಬೇಕು ಹಾಗೂ CRC ಲಾಗಿನ್ನಲ್ಲಿ ಆ ಒಂದು ರಿಕ್ವೆಸ್ಟನ್ನು ಹೇಗೆ ಅಪ್ರೂವಲ್ ಮಾಡ್ತಾರೆ ಅನ್ನೋದರ ಡೀಟೇಲ್ಸನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋವನ್ನು ನೀವು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಂಟಿನ್ಯೂಯಾಗಿ ವಾಚ್ ಮಾಡಿ. ಲೆಟ್ಸ್ ಕಂಟಿನ್ಯೂ ವಾಚ್. ಸರಿ, ಮೊದಲು ನಾವು ನಮ್ಮ ಸ್ಕೂಲ್ ಲಾಗಿನ್ನಲ್ಲಿ ಅನ್ಫ್ರೀಸ್ ರಿಕ್ವೆಸ್ಟನ್ನು ಹೇಗೆ ಸೆಂಡ್ ಮಾಡಬೇಕು CRCಗೆ ಅನ್ನೋದನ್ನು ಮೊದಲು ತಿಳ್ಕೊಳ್ಳೋಣ. ನೀವು ಮೊದಲು ನಿಮ್ಮ ಶಾಲಾ ಸಿದ್ಧಿ ವೆಬ್ಸೈಟ್ ಲಾಗಿನ್ ಆಗಿ ಲಾಗಿನ್ ಆದಮೇಲೆ ಇಲ್ಲಿ ನೋಡ್ತಾ ಇದ್ರಲ್ಲ, ನಾನು ನಮ್ಮ ಒಂದು ಶಾಲೆಯ ಎಲ್ಲ ಡೀಟೇಲ್ಸನ್ನು ಕಂಪ್ಲೀಟೆಡ್ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ರಲ್ಲ, ಎಲ್ಲ ಡೀಟೇಲ್ಸ್ ಕಂಪ್ಲೀಟೆಡ್ ಮಾಡಿದ್ದೀನಿ. ಸೊ ಇಲ್ಲಿ ನಾನು ಎಲ್ಲ ಡೀಟೇಲ್ಸನ್ನು ಕಂಪ್ಲೀಟ್ ಮಾಡಿ ಈಗ ನಿಮ್ಮ ಮುಂದೆ ಫೈನಲ್ ಸಬ್ಮಿಟನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ರಲ್ಲ, ಇಂಪ್ರೂವ್ಮೆಂಟ್ ಪ್ಯಾನೆಲ್ಲ ಎಂಟ್ರಿ ಮಾಡಿದ್ದೀನಿ. ಇಲ್ಲಿ ಫೈನಲ್ ಸಬ್ಮಿಷನ್ ಕಾಣ್ತಾ ಇಲ್ಲ, ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಫೈನಲ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಕೇಳುತ್ತೆ, ಒಂದ್ಸಲ ನೀವು ಸಬ್ಮಿಟ್ ಮಾಡಿದ್ರೆ ಮತ್ತೆ ಏನೇ ಇನ್ಫಾರ್ಮೇಷನ್ ಕೂಡ ನೀವು ಅಪ್ಡೇಟ್ ಮಾಡಿಕೊಳ್ಳಲು ಅಲೋಡ್ ಮಾಡಲ್ಲ ಅಂತೇಳಿ ಹೇಳ್ತಿದ್ದಾರೆ. ಸೊ ಇಲ್ಲಿ ನಾನು ಓಕೆ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ತಾ ಇದ್ರಲ್ಲ, ಸ್ಕೂಲ್ ಇವ್ಯಾಲ್ಯೇಷನ್ ಡೇಟಾ ಫೈನಲ್ ಸಬ್ಮಿಷನ್ ಡನ್ ಸಕ್ಸಸ್ಫುಲ್ ಅಂತೇಳಿ ಬಂತು. ಅಂದರೆ ಈಗ ನಾವು ಫೈನಲ್ ಸಬ್ಮಿಟನ್ನು ಮಾಡಿದ್ದೀವಿ. ಇಲ್ಲಿ ನೋಡಿ, ಫೈನಲ್ ಸಬ್ಮಿಟ್ ಮಾಡಿದ ಮೇಲೆ ಇಲ್ಲಿ ಅನ್ಫ್ರೀಸ್ ಆಪ್ಷನ್ ಕೂಡ ಇದೆ. ಬಟ್ ಇಲ್ಲಿ ಅನ್ಫ್ರೀಸ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದ ತಕ್ಷಣ ಆರ್ ಯು ಶೂರ್ ಯು ವಾಂಟ್ ಟು ಅನ್ಫ್ರೀಸ್ ಫೈನಲ್ ಸಬ್ಮಿಷನ್ ಅಂತ ಕೇಳುತ್ತೆ. ಓಕೆ ಎಂಬ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಅಂದರೆ ಈಗ ನಾನು ಅನ್ಫ್ರೀಸ್ ಮಾಡಿಲ್ಲ, ಅನ್ಫ್ರೀಸ್ ರಿಕ್ವೆಸ್ಟ್ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ರಲ್ಲ, ಸ್ಕೂಲ್ ಇವ್ಯಾಲ್ಯೇಷನ್ ಡೇಟಾ ಅನ್ಫ್ರೀಸ್ ರಿಕ್ವೆಸ್ಟ್ ಹ್ಯಾಸ್ ಬೀನ್ ಸೆಂಡ್ ಸಕ್ಸಸ್ಫುಲಿ. ಅಂದರೆ ಈಗ CRC ಲಾಗಿನ್ಗೆ ಒಂದು ರಿಕ್ವೆಸ್ಟ್ ಹೋಗಿದೆ, ಅನ್ಫ್ರೀಸ್ ರಿಕ್ವೆಸ್ಟ್ ಹೋಗಿರುತ್ತೆ. ಇಲ್ಲಿ ಬೇಕಾದರೆ ನೋಡಿ, ಇಲ್ಲಿ ಅನ್ಫ್ರೀಸ್ ಮಾಡಿದ ತಕ್ಷಣ ಅನ್ಫ್ರೀಸ್ ಆಗಿರಲ್ಲ ನಮ್ಮ ಲಾಗಿನ್ನಲ್ಲಿ. ಬೇಕಾದರೆ ಇಲ್ಲಿ ನಾನು ಕೆಲವು ಡೀಟೇಲ್ಸನ್ನು ಎಂಟ್ರಿ ಮಾಡ್ತಾ ಇದ್ದೀನಿ. ಎಂಟ್ರಿ ಮಾಡಿ ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡ್ತಾ ಇದ್ರಲ್ಲ, ಯು ಆರ್ ನಾಟ್ ಅಲೌಡ್ ಟು ಸಬ್ಮಿಟ್ ಆ್ಯಸ್ ಯು ಹ್ಯಾವ್ ಆಲ್ರೆಡಿ ಡನ್ ವಿತ್ ಫೈನಲ್ ಸಬ್ಮಿಷನ್. ನೀವು ಆಲ್ರೆಡಿ ಫೈನಲ್ ಸಬ್ಮಿಷನ್ ಮಾಡಿದ್ದೀರಾ, ನೀವು ಇಲ್ಲಿ ಎಂಟ್ರಿ ಮಾಡಲಿಕ್ಕೆ ಯಾವುದೇ ಅಲೌಡ್ ಇಲ್ಲ ಅಂತೇಳಿ ಹೇಳ್ತಿದ್ದಾರೆ. ಸೊ ಓಕೆ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಅಂದರೆ ಇಲ್ಲಿ ನಾನು ಅನ್ಫ್ರೀಸ್ ಮೇಲೆ ಕ್ಲಿಕ್ ಮಾಡಿದಾಗ CRC ಲಾಗಿನ್ಗೆ ಅನ್ಫ್ರೀಸ್ ರಿಕ್ವೆಸ್ಟ್ ಹೋಗಿರುತ್ತೆ ಅಂತೇಳಿ ಈ ರೀತಿ ನಮಗೆ ಪಾಪಪ್ ಕೂಡ ಕಾಣುತ್ತೆ. ಇಲ್ಲಿ ನೋಡ್ತಾ ಇದ್ರಲ್ಲ, ಅನ್ಫ್ರೀಸ್ ರಿಕ್ವೆಸ್ಟ್ ಹ್ಯಾಸ್ ಬಿನ್ ಸೆಂಟ್ ಸಕ್ಸಸ್ಫುಲ್ ಅಂತೇಳಿ. ನೀವು ಇಲ್ಲಿ ಅನ್ಫ್ರೀಸ್ ಮೇಲೆ ಕ್ಲಿಕ್ ಮಾಡಿ ಕೂಡ ನೀವು ಅನ್ಫ್ರೀಸ್ ರಿಕ್ವೆಸ್ಟ್ನ ಸೆಂಡ್ ಮಾಡ್ಬೋದು. ಅಥವಾ ಇಲ್ಲಿ ಮ್ಯಾನೇಜ್ ಯೂಸರ್ ರಿಕ್ವೆಸ್ಟ್ ಮೇಲೆ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ, ಮ್ಯಾನೇಜ್ ರಿಕ್ವೆಸ್ಟ್ ಅಂತೇಳಿ. ಇಲ್ಲಿ ನಮಗೆ ರಿಕ್ವೆಸ್ಟ್ ಟೈಪ್, ಇಲ್ಲಿ ಪಿನ್ ಇದೆ, ಡೇಟಾ ಅನ್ಫ್ರೀಸ್ ಇದೆ, ಬೋತ್ ಇದೆ. ಅಂದರೆ ನೀವು ಫೈನಲ್ ಸಬ್ಮಿಟ್ ಮಾಡಿದ ಮೇಲೆ ಅಥವಾ ಪಿನ್ OTP ನೀವು ರಿಜಿಸ್ಟ್ರೇಷನ್ ಸಂದರ್ಭದಲ್ಲಿ ನಿಮ್ಮ ಮೇಲ್ಗೆ ಬಂದಿರತಕ್ಕಂಥ OTP ನೀವೇನಾದರೂ ಮರೆತು ಹೋಗಿದ್ರೆ ಅದನ್ನು ಕೂಡ ನೀವು ರಿಕ್ವೆಸ್ಟ್ ಮಾಡ್ಬೋದು. ಈ ರೀತಿ ಸೆಲೆಕ್ಟ್ ಮಾಡಿಕೊಂಡು ನೀವು ರಿಕ್ವೆಸ್ಟ್ ಮಾಡ್ಬೋದು. ಇಲ್ಲಿ ಗೆಟ್ ರಿಕ್ವೆಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಗೆಟ್ ರಿಕ್ವೆಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಆ ಒಂದು ರಿಕ್ವೆಸ್ಟ್ CRC ಲಾಗಿನ್ಗೆ ಹೋಗುತ್ತೆ. ಸರಿ, ಈಗ ನಾವು CRC ಲಾಗಿನ್ನಲ್ಲಿ ಆ ರಿಕ್ವೆಸ್ಟನ್ನು ಅಪ್ರೂವ್ ಮಾಡೋಣ. ಸರಿ, ಈಗ ನಾನು CRC ಲಾಗಿನ್ನಲ್ಲಿ ಲಾಗಿನ್ ಆಗ್ತಾ ಇದ್ದೀನಿ. ಲಾಗಿನ್ ಆದಮೇಲೆ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತಲ್ಲ, ಇಲ್ಲಿ ನೋಡ್ತಾ ಇದ್ರಲ್ಲ, ಇಲ್ಲಿ ನಮಗೆ ಡ್ಯಾಶ್ಬೋರ್ಡ್ ಕಾಣುತ್ತೆ. ಇಲ್ಲಿ ಡ್ಯಾಶ್ಬೋರ್ಡಲ್ಲಿ ಮ್ಯಾನೇಜ್ ಯೂಸರ್ ರಿಕ್ವೆಸ್ಟ್ ಮೇಲೆ ಕ್ಲಿಕ್ ಮಾಡ್ತಾರೆ CRP ಅವರು. ಈ ರೀತಿ ಮ್ಯಾನೇಜ್ ಯೂಸರ್ ರಿಕ್ವೆಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಮ್ಯಾನೇಜ್ ರಿಕ್ವೆಸ್ಟ್ ಅಂತ ಬರುತ್ತೆ. ಇಲ್ಲಿ ನೋಡ್ತಾ ಇದ್ರಲ್ಲ, ಯೂಸರ್ಸ್ ರಿಕ್ವೆಸ್ಟ್ ಅಂದರೆ ಆ ಕ್ಲಸ್ಟರ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಶಾಲೆಗಳು ಯೂಸರ್ಸ್ ಆಗಿರ್ತಾರೆ, ಅವರ ಒಂದು ರಿಕ್ವೆಸ್ಟ್. ಇಲ್ಲಿ ಸ್ಟೇಟ್, ಡಿಸ್ಟಿಕ್, ಬ್ಲಾಕ್
ಹಾಗೂ ಕ್ಲಸ್ಟರ್ ಇಲ್ಲಿ ಡಿಫಾಲ್ಟ್ ಆಗಿ ಇನ್ಫಾರ್ಮೇಶನ್ ಇರುತ್ತೆ. ಇಲ್ಲಿ ವಿಲೇಜ್ ಸಿ ಆರ್ ಪಿ ಅವರು ವಿಲೇಜನ್ನು ಸೆಲೆಕ್ಟ್ ಮಾಡ್ಕೊತಾರೆ, ಹಾಗೂ ಸ್ಕೂಲ್ ಆ ಶಾಲೆಯನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಬೇಕಾದ ಯು ಡೇಸ್ ಕೋಡನ್ನು ಎಂಟರ್ ಮಾಡ್ಬೋದು. ಮಾಡದೇ ಇದ್ರೂ ಪರವಾಗಿಲ್ಲ. ಇಲ್ಲಿ ರಿಕ್ವೆಸ್ಟ್ ಫಾರ್ ಯಾವುದಕ್ಕಾಗಿ ರಿಕ್ವೆಸ್ಟನ್ನು ಕಳಿಸಿದ್ದಾರೆ ಇಲ್ಲಿ ನೋಡ್ತಾ ಇರಲ್ಲ, ಪಿನ್ನ ಡೇಟಾ ಅನ್ಫ್ರೀಜ ಅಥವಾ ಬೋತಾ. ಇಲ್ಲಿ ನಾನು ಈ ಸಿ ಆರ್ ಪಿ ಅವರು ಬೋತ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ರಿಕ್ವೆಸ್ಟ್ ಸ್ಟೇಟಸ್ ಪೆಂಡಿಂಗ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಅಕಾಡೆಮಿಕ್ ಇಯರ್ ಹಾಗೆ ಇರುತ್ತೆ 2021 ಇಲ್ಲಿ ಸರ್ಚ್ ಮೇಲೆ ಕ್ಲಿಕ್ ಮಾಡ್ತಾರೆ. ಸರ್ಚ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಕೆಳಗಡೆ ಸ್ಕ್ರಾಲ್ ಮಾಡಿ ಇಲ್ಲಿ ನೋಡ್ತಾ ಇದ್ರಲ್ಲ, ಇಲ್ಲಿ ಒಂದು ಮೆನು ಓಪನ್ ಆಗುತ್ತೆ. ಆ ಶಾಲೆಯ ಡೈಸ್ ಕೋಡ್, ನೇಮ್, ಆ ಶಾಲೆಯ ಹೆಸರು, ಮೊಬೈಲ್ ನಂಬರ್, ಇಮೇಲ್ ಐ ಡಿ, ಯೂಸರ್ ಲೆವೆಲ್, ಸ್ಕೂಲ್ ಲೆವೆಲಲ್ಲಿ ಒಂದು ರಿಕ್ವೆಸ್ಟ್ ಬಂದಿದೆ ಅಕಾಡೆಮಿಕ್ ಇಯರ್, ಹಾಗೂ ರಿಕ್ವೆಸ್ಟೆಡ್ ಫಾರ್ ಯಾವುದಕ್ಕಾಗಿ ರಿಕ್ವೆಸ್ಟ್ ಮಾಡಿದ್ದಾರೆ, ಅನ್ಫ್ರೀಜ್ಗೆ ರಿಕ್ವೆಸ್ಟ್ ಮಾಡಿದ್ದಾರೆ, ಮತ್ತು ಪಿನ್ ಓ ಟಿ ಪಿಗಾಗಿ ರಿಕ್ವೆಸ್ಟ್ ಮಾಡಿದ್ದಾರೆ, ಹಾಗೂ ರಿಕ್ವೆಸ್ಟ್ ಸ್ಟೇಟಸ್. ಅಲ್ಲಿ ರಿಕ್ವೆಸ್ಟ್ ಸ್ಟೇಟಸ್ ಏನಾಗಿದೆ, ಇನ್ನೂ ಪೆಂಡಿಂಗಲ್ಲಿದೆ, ಯಾಕಂದರೆ ಸಿ ಆರ್ ಸಿ ಲಾಗಿನ್ನಲ್ಲಿ ಇನ್ನೂ ಚೆಕ್ ಮಾಡಲಾಗ್ತಾ ಇದೆ, ಇನ್ನೂ ಅಪ್ರೂವ್ ಮಾಡಿಲ್ಲ, ಈಗ ನಾವು ಅಪ್ರೂವ್ ಮಾಡಬೇಕಾಗಿದೆ. ನೆಕ್ಸ್ಟ್ ರಿಕ್ವೆಸ್ಟೆಡ್ ಆನ್, ಯಾವಾಗ ರಿಕ್ವೆಸ್ಟ್ ಮಾಡಿದರೆ ಡೇಟ್ ಸಮೇತ ಇಲ್ಲಿ ರಿಕ್ವೆಸ್ಟ್ ಸ್ಟೇಟಸ್ ಕಾಣುತ್ತೆ. ಇಲ್ಲಿ ಅಪ್ರೂವ್ಡ್ ಬೈ ಅಂತ ಇದೆ, ಅಪ್ರೂವ್ಡ್ ಆನ್ ಅಂತ ಇದೆ. ನೆಕ್ಸ್ಟ್ ಇಲ್ಲಿ ಈಗ ನಾವು ಈ ಶಾಲೆಯ ಒಂದು ಸಬ್ಮಿಟ್ ಸ್ಟೇಟಸ್ ಅನ್ಫ್ರೀಜ್ ಮಾಡಬೇಕಾಗತ್ತೆ, ಹಾಗೂ ಓ ಟಿ ಪಿಯನ್ನು ಇಲ್ಲಿ ನಾವು ರಿಕ್ವೆಸ್ಟ್ ಮಾಡಬೇಕಾಗತ್ತೆ, ಅಂದರೆ ರಿಕ್ವೆಸ್ಟ್ ಅಪ್ರೂವ್ ಮಾಡಬೇಕಾಗತ್ತೆ. ಇಲ್ಲಿ ನೋಡ್ತಾ ಇದ್ರಲ್ಲ, ಇಲ್ಲಿ ಅನ್ಫ್ರೀಜ್ ರಿಕ್ವೆಸ್ಟ್ ಕೇಳಿದರೆ ಇಲ್ಲಿ ಅನ್ಫ್ರೀಜ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದ ತಕ್ಷಣ ಈಗ ಅನ್ಫ್ರೀಜ್ ಆಗಿರುತ್ತೆ. ಬೇಕಾದರೆ ಮತ್ತೊಮ್ಮೆ ಅನ್ಫ್ರೀಜ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನೋಡ್ತಾ ಇದ್ರಲ್ಲ, ರಿಕ್ವೆಸ್ಟ್ ಹ್ಯಾಸ್ ಆಲ್ರೆಡಿ ಬೀನ್ ಅಪ್ರೂವ್ಡ್ ಅಂತ ಬಂತು, ಓಕೆ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಎರಡನೇದಾಗಿ ಓ ಟಿ ಪಿ, ಓ ಟಿ ಪಿ ಮೇಲೆ ಕ್ಲಿಕ್ ಮಾಡಿ, ಸೆಂಡ್ ಪಿನ್ ಅಂತಿದೆಯಲ್ಲ ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈಗ ಆ ಒಂದು ಮೇಲ್ಗೆ ಓ ಟಿ ಪಿ ಕೂಡ ಹೋಗಿರುತ್ತೆ. ಇಲ್ಲಿ ನೋಡ್ತಾ ಇದ್ರಲ್ಲ, ಮತ್ತೊಮ್ಮೆ ಸೆಂಡ್ ಪಿನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ, ಪಿನ್ ಓ ಟಿ ಪಿ ಹ್ಯಾಸ್ ಆಲ್ರೆಡಿ ಬೀನ್ ಸೆಂಟ್ ಅಂತ ಇದೆ, ಅಂದರೆ ಓ ಟಿ ಪಿ ಆಲ್ರೆಡಿ ಸೆಂಟ್ ಮಾಡಲಾಗಿದೆ ಅಂತೇಳಿ. ಇಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಈಗ ನಾವು ಅನ್ಫ್ರೀಜ್ ಆಗಿದೆಯಾ ಹಾಗೂ ಓ ಟಿ ಪಿ ಬಂದಿದೆಯಾ ಇಲ್ಲ ಎನ್ನುವುದನ್ನು ಈಗ ನಾವು ಚೆಕ್ ಮಾಡೋಣ. ಈ ಒಂದು ಲಾಗಿನ್ ಕ್ಲೋಸ್ ಮಾಡ್ತಾ ಇದ್ದೀನಿ, ಈಗ ಸ್ಕೂಲ್ ಲಾಗಿನನ್ನು ಓಪನ್ ಮಾಡ್ತಾ ಇದ್ದೀನಿ. ಸರಿ, ಸ್ಕೂಲ್ ಲಾಗಿನ್ ಓಪನ್ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ರಲ್ಲ, ಇಲ್ಲಿ ನಾನು ಕೊನೆ ಆಪ್ಷನ್ ಲಾಸ್ಟ್ ಆಪ್ಷನ್ಗೆ ಹೋಗ್ಬಿಡ್ತೀನಿ ಸಬ್ಮಿಟ್ ಹತ್ರಗೆ. ಇಲ್ಲಿ ನೋಡ್ತಾ ಇದ್ರಲ್ಲ, ಆಗಲೇ ಫೈನಲ್ ಸಬ್ಮಿಟ್ ಆಗಿತ್ತು, ಇಲ್ಲಿ ಅನ್ಫ್ರೀಜ್ ಆಪ್ಷನ್ ಕೂಡ ಬಂದಿತ್ತು. ಈಗ ಸಿ ಆರ್ ಸಿ ಲಾಗಿನಲ್ಲಿ ಅನ್ಫ್ರೀಜ್ ರಿಕ್ವೆಸ್ಟನ್ನು ಅಪ್ರೂವ್ ಮಾಡಿರುವುದರಿಂದ ಇಲ್ಲಿ ಮತ್ತೆ ಫೈನಲ್ ಸಬ್ಮಿಷನ್ ಕೇಳ್ತಾ ಇದೆ. ಈಗ ಬೇಕಾದರೆ ಏನೇ ಇನ್ಫಾರ್ಮೇಷನ್ ಇದ್ದರೂ ಕೂಡ ನಾವು ಟೈಪ್ ಮಾಡಿಕೊಂಡು ಮತ್ತೆ ಅಗೇನ್ ಸಬ್ಮಿಟ್ ಮಾಡಿ ಫೈನಲ್ ಸಬ್ಮಿಟನ್ನು ಮಾಡಬಹುದು. ಸರಿ, ಅನ್ಫ್ರೀಜ್ ಬಗ್ಗೆ ರಿಕ್ವೆಸ್ಟ್ ಆಯಿತು, ಹಾಗಾದರೆ ಓ ಟಿ ಪಿ ರಿಕ್ವೆಸ್ಟ್ ಮಾಡಿದ್ದೀವಲ್ವ, ಓ ಟಿ ಪಿ ಬಂದಿದೆಯಾ ಇಲ್ವಾ ಮೇಲ್ಗೆ ಅನ್ನೋದನ್ನು ಈಗ ಚೆಕ್ ಮಾಡೋಣ. ಇಲ್ಲಿ ನಾನು ಮೇಲ್ ಓಪನ್ ಮಾಡ್ತಾ ಇದ್ದೀನಿ. ಓಪನ್ ಮಾಡಿದ ತಕ್ಷಣ ಇಲ್ಲಿ ನೋಡ್ತಾ ಇದ್ರಲ್ಲ, ನಮ್ಮ ಸ್ಕೂಲ್ ಮೇಲ್ಗೆ ಶಾಲಾ ಸಿದ್ಧಿ ಪಿನ್ ಓ ಟಿ ಪಿ ಡೀಟೇಲ್ಸ್ ಅಂತ ಬಂದಿದೆ. ಇಲ್ಲಿ ನೋಡ್ತಾ ಇದ್ರಲ್ಲ, ಇಲ್ಲಿ ನೋಡ್ಬೋದು ನಮಗೆ ರಿಕ್ವೆಸ್ಟ್ ಪಿನ್ ಮಾಡಿದ ಮೇಲೆ ಆ ಸಿ ಆರ್ ಸಿ ಅವರು ಅಪ್ರೂವ್ ಮಾಡಿದ ಮೇಲೆ ನಮಗೆ ಪಿನ್ ಕೂಡ ಮೇಲ್ ಬಂದಿದೆ. ಫ್ರೆಂಡ್ಸ್ ನೋಡಿದ್ರಲ್ಲ, ಶಾಲಾ ಸಿದ್ಧಿ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಫೈನಲ್ ಸಬ್ಮಿಟ್ ಮಾಡಿದ ಮೇಲೆ ಅಗೇನ್ ನೀವು ಇನ್ಫಾರ್ಮೇಷನ್ ಅಪ್ಡೇಟ್ ಮಾಡಬೇಕಾದ್ರೆ ಅನ್ಫ್ರೀಜ್ ಮಾಡ್ಕೋಬೇಕಾಗತ್ತೆ. ಹೇಗೆ ನಾವು ಅನ್ಫ್ರೀಜ್ ರಿಕ್ವೆಸ್ಟನ್ನು ಸೆಂಡ್ ಮಾಡಬಹುದು, ಹಾಗೂ ಹೇಗೆ ಓ ಟಿ ಪಿ ರಿಕ್ವೆಸ್ಟನ್ನು ಕೂಡ ಸೆಂಡ್ ಮಾಡಬಹುದು, ಹಾಗೂ ರಿಕ್ವೆಸ್ಟ್ ಅಪ್ರೂವ್ ಮಾಡಿದ ಮೇಲೆ ನಾವು ಎಡಿಟ್ ಮಾಡಿ ಫೈನಲ್ ಸಬ್ಮಿಟನ್ನು ಅಗೈನ್ ಮಾಡಿಕೊಳ್ಳಬಹುದು ಅಂತೇಳಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೂ ಈ ವಿಡಿಯೋ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಹಾಗೂ ಈ ವಿಡಿಯೋವನ್ನು ನಿಮ್ಮೆಲ್ಲ ಫ್ರೆಂಡ್ಸ್ಗೆ ವಾಟ್ಸಪ್ ಮತ್ತು ಫೇಸ್ಬುಕ್ ಗ್ರೂಪ್ಗಳಲ್ಲಿ ತಪ್ಪದೇ ಶೇರ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್, ಥ್ಯಾಂಕ್ಸ್ ಎ ಲಾಟ್. ಜೈ ಹಿಂದ್.